ಹೇಳಾಕತ್ತೀನಿ ಓಸರು ಗುಮ್ ಕಟ್ಕೊಂಬಂದು ಒಬ್ಬಕ್ಕೆ ಎದ್ದೀನಿ ಅಂತಂದು ನನಗ ಹೊಡೆದು ಬಿಡ ಮಾಡ್ತೀಯ ಲಕ್ಷ್ಮಿ ಹೇಳಾಕತ್ತೀನಿ ಮರ್ಯಾದಿಂದ ಬಿಡ ನನ್ನ ಕೂದ್ಲನ ಏನಪ್ಪ ಶಾನ್ಭೋಗ ನನಗೇನು ಗೊತ್ತಿಲ್ಲ ಅಂತ ಮಾಡಿಯ ನೀನು ನನಗೇನು ಗೊತ್ತಿಲ್ಲ ಅಂತ ಮಾಡಿದಿ ನಿನಗ ಮಗಳಿದ್ದಂಗ ಅಲ್ಲಿಕ್ಕೆ ಮತ್ತೆ ನಿನಗ ಮಗಳಿದ್ದಂಗ ನಿನ್ನ ಮಕ್ಕಳೆಲ್ಲರೂ ನಿನ್ನನ್ನು ಬಿಟ್ಟು ಹೋದ್ರು ಈಕಿ ನಿನ್ನ ಮಗಳಿದ್ದಂಗ ನೀನು ನನಗೆ ಗೊತ್ತೈತಿ ಆಕಿ ಏನೋ ಮಾಡಿದ್ರು ಬಂಗಾರನ ಆಕಿ ನಿನಗ ನಿನಗ ಆಕಿ ಬೇಕಾದಾಕಿ ನೀ ಆಕಿ ಪರವಾಗಿ ಮಾತಾಡ್ಕೊಂತ ಬರ್ತಿದ್ದಿ ನಾವು ಬೇಡದಾರಲ್ಲ ಬಂದ್ಬಿಟ್ಟು ಇಲ್ಲಿ ದ್ವಾರದಾಗ ಹೇಳಾಕ ಯಾಕೆ ಬರ್ಬೇಕು ಪಂಚಾಯತಿಗೆ ಬರೋದಿಲ್ಲ ನಾ ಪಂಚಾಯತಿಗೆ ಎದಕ್ಕೆ ಬರ್ಬೇಕು ಹಾ ಬಂದೇತ ಪಂಚಾಯತಿ ಬರ್ಬೇಕಂತ ಪಂಚಾಯತಿ ಕುಡಿಸ್ತಾರಂತ ಲೇ ಲಕ್ಷ್ಮಿ ಏನ್ ನೋಡಕತ್ತಿದ್ದಿ ಒಂದ್ ಚಡ್ಲಿಸ್ ಬಿಡು ಹೇಳ್ತೀನಿ ನಾನು ಯಾಕ ಹೊಡೆಯೋದು ದ್ವಾರದಲ್ಲ ಹೊಡೆಯೋದು ಬಡಿಯೋದು ಮಾಡೋದು ತಡ ಆಗೋದಲ್ಲ ವಯಸ್ಸಾಗಿರೋ ಮುದುಕಿ ನಮ್ಮ ಅತ್ತಿ ವಯಸ್ಸು ಅಂತ ಸುಮ್ಮ ಬಿಡಕತ್ತೀನಕಿನ್ನ ಇಲ್ಲ ಅಂದ್ರೆ ಮತ್ತೇನಿಲ್ಲ ಸರ್ರಿಗೆ ಜಾಡಿಸ್ತಿದ್ದಕ್ಕಿಗೆ ಏನಲ್ಲೇ ಏನು ನೀ ಜಾಡ್ಸುದು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಲತ್ತ ಹಾಳಾಕ್ ಹೋಗೋಲ್ರಕ್ಕ ಇವ್ರದ್ದು ಸುದ್ದಿ ಬೇಡ ಸೊಕ್ಕಲ ಬೇಡ ಅಂತ ನಾ ಸುಮ್ಮನೆ ನಿಂತ್ರ ಬಂದು ನನಗ ಜಾಡಿಸ್ತೇನೆ ಯಾಕ ನೀ ಜಾಡ್ಸೋವರೆಗೂ ಸುಮ್ಮನೆ ನಿಂತಿನ ಮಾಡಿ ಏನ ಒಂದ ಮುಟ್ಟಿ ಈಗ ಕೂದಲನ ಇನ್ನ ಮುಟ್ ನೋಡು ಮತ್ತ ಚಂಡಿಗಡ್ಡಿಗೆ ನಾನಾ ಬಿಡ್ತೇನೆ ಏನ್ ತಿಳ್ಕೊಂಡಿ ನೀನು ಗುಮ್ ಕಟ್ಕೊಂಡು ನನ್ನ ಒಬ್ಬಕ್ಕಿ ಮ್ಯಾಗನ ಕೈ ಮಾಡಕ್ ಬಂದಿರಿ ನೀವು ಏನ್ ತಿಳ್ಕೊಂಡ್ರಿ ನೀವು ಇಂಥವೆಲ್ಲ ನಾನು ಮುಂದೆ ನಡೆಯೋದಿಲ್ಲ ಯಾಕ ನಿನಗೇನು ಗೊತ್ತಿಲ್ಲ ಏನು ಸುಳ್ಳು ಏನ್ರಿ ಹೇಳಿ ನಾನು ಹಿಂದ ಮುಂದೆ ಸುಳಿತಿದ್ಲಿಲ್ಲ ನಿನ್ನ ಮಗಳು ಶ್ರೀಕಾಂತ ಮಾವ ಅಂತಂದು ಈಗ ಬಂದ್ಬಿಟ್ಲ ದೊಡ್ಡ ಗರ್ತಿಗಳ ಈಗ ಗರ್ತಿ ಗೌರವಗಳನ್ನ ಈಗ ಏ ಮಲ್ಲವಕ್ಕ ಕರೆನ ನೀನೇನ್ ಮಾಡಕತ್ತಿ ಅಲ್ಲಿದ ನಿನಗ ಚಲೋನ ಹೇಳಿ ನಿನಗ ಅಲ್ಲ ನಿನಗ ಎಲ್ಲರೂ ಮರ್ಯಾದೆ ಕೊಟ್ಟವ್ರು ಎಷ್ಟು ಚಂದ ಅತ್ತೆ ಅಂತ ಕರೆದು ಮರ್ಯಾದೆ ಕೊಡ್ತಿದ್ರು ಅವರು ಏನಾತ ಹೌದು ನೀವು ಮಾತಾಡಿದ್ರೆ ಆ ಹುಡುಗರು ಇಷ್ಟಪಟ್ಟಿದ್ವು ಈಗ ಮುಗಿದು ಹೋಗೈತಿ ಮುಗಿಸ್ವಲ್ಲ ನೀನು ಅದನ್ನ ಏನು ಮುಗಿಸಿಲ್ಲ ನಾನು ಎಲ್ಲಾನು ಮುಗಿಸಬಿಟ್ಟಿ ನಾನು ಅವ್ರ ಸುದ್ದಿ ಬೇಡ ಅಂತ ಹೇಳಿನಿಲ್ಲ ನಾನು ಎಲ್ಲಿ ಹೇಳಿ ಯಮ್ಮಲ್ಲವಕ್ಕ ನೀನು ಅವ್ರ ಸುದ್ದಿ ಬೇಡ ಅಂತ ಬಾಯಲ್ಲಿ ಹೇಳ್ತಿದ್ದಿ ಆದ್ರ ಮಾಡೋದೆಲ್ಲ ಅವ್ರ ಮನೆ ಹತ್ರನ ಇರ್ತಿದ್ದಿ ಆಕಿ ಮಂಗಳವಕ್ಕನ ಜಾಟಕ ಸಳಿಲ್ಲ ನಿನಗ ಅವ್ರ ಮಂಗಳವಕ್ಕರ ಮನೆ ಮುಂದೆ ಹೋಗಿ ಅಲ್ಲಿನೂ ಏನೇನ ಮಾಡಕ್ ಹೋಗಿದ್ದಿ ಬರೀ ಗಿಲ್ಲ ಮಾಡದ ನಿಂದು ಗೊತ್ತಾಗುದಿಲ್ಲ ನಿನಗ ನೋಡ್ ಶಾನ್ಭೋಗಪ್ಪ ಹೇಳಕತ್ತಿ ನಾನು ಅವ್ರ ಮನೆ ಸುದ್ದಿಗೆ ಹೋಗಿಲ್ಲ ಸೊಕಾಲ್ಗೆ ಹೋಗಿಲ್ಲ ಅಂದ್ಮೇಲೆ ಹೋಗಿಲ್ಲ ಅಷ್ಟ ನಾನು ಇಲ್ದೇ ಇರೋದು ಏನು ಹೇಳಿಲ್ಲ ಇರೋದನ್ನ ಹೇಳಿನಿ ಈಗೇನಾತೀಗ ಹೇಳಿ ನೋಡು ಈಗೇನು ಸಾಯಿಸ್ತೀರೇನು ಬರ್ರಿ ಅದೇನು ತಲೆ ತೆಗೆದು ನಿಂತಾಳ ಅದೇನು ಕೊಜ್ಜಾಲೆದಾಳ ಯವ್ವ ಚಲೋ ಆತ ಲಕ್ಷ್ಮಿ ಕರೆನ ಚಲೋ ಆತ ಇಲ್ಲಡಿಲ್ಲಿ ದೇವ್ರು ದೊಡ್ಡವಂತಾನಲ್ಲ ಸುಳ್ಳಲ್ಲ ಇಂಥ ಕೊಜ್ಜಾಲಿ ಕೈಯಾಗ ನಮ್ಮ ಮಗಳು ಬಾಳೆ ಮಾಡ ತಪ್ಸಿದ್ನಲ್ಲ ದೇವ್ರು ನಡಿ ನಮ್ಮ ಮೂರು ದೇವ್ರಿಗೆ ಅಷ್ಟು ಓಸಕ್ಕೂ ಹಣ್ಣು ಕೈ ಮಾಡ್ಸಂಬರಂಬ ಭಾಳ ಚಲೋ ಮಾಡಿದ ಇಂಥ ಕೊಜ್ಜಾಲಿ ಹೆಂಗಸ್ ಕೈಯಾಗ ನನ್ನ ಮಗಳು ಉಳಿತಿದ್ದೇನಾ ಲಕ್ಷ್ಮಿ ನೀವ್ರಲೇ ಓಸರು ಬಂದು ನಿಂತಿರಲ್ಲ ಕಂಡರ ಮನೆ ಮುಂದೆ ಬಂದು ನಿಂತಿರು ನೋಡು ಕಲ ಬಾಯಿ ಮಾಡ್ಕೊಂಡು ನೀವು ಕೊಜ್ಜಾಲ್ಯಾರು ನೀವು ನಾಚಿಗೇಡಿಗಳು ಮಲ್ಲವಕ್ಕ ಏಡ ನಿನ್ನಂತ ಕೃತಜ್ಞತೆ ಹೇಳಿ ನಾ ಎಲ್ಲ ನೋಡಿಲ್ಲ ನಾನು ಈ ಉಂಡು ಮನೆಯಾಗ ಕರೆ ನಾನು ಇಲ್ಲಿ ಹೇಳ್ತೀನಿ ಕೇಳ ಥೂ ನಾಚಿಗಿಡಿ ಏ ಲಕ್ಷ್ಮಿ ಪದ್ಮ ಬರ್ರಿ ಹೋಗುಂಬರ್ರಿ ಉಪಯೋಗಿಲ್ಲ ಲಜ್ಜಿಗಿಡದೊಳಗ ನಾಕಿ ಏ ಮುದಿಕೆ ಚಂದಾಗ ಕಿವಿ ತೆಗೆದು ಕೇಶ್ಕ್ಯ ಆಮೇಲೆ ಹೇಳಿಲ್ಲ ಅನಬೇಡ ನೀನು ಈಗ ಬಂದಿದೆ ನೀನು ದೊಡ್ಡಕ್ಕೆ ಅಂತ ಕೈ ಮಾಡಕತ್ತಿಲ್ಲ ನಾವು ಮತ್ತೆ ಇಲ್ಲಡಿ ಇಲ್ಲಿ ಇದನ್ನ ಈಗ ನಾವು ನಿನಗ ಹೊಡೆಯೋದಾಗ್ಲಿ ಅಥವಾ ಬಡಿಯೋದಾಗ್ಲಿ ಮಾಡೋದು ನಮಗೆ ಹಿಂಗ ಚುಟ್ಕಿ ಹೊಡೆದಂಗ ಅದೊಡ್ದಲ್ಲ ಹೊಡಿತ ನಾವು ಎಲ್ಲ ಸೇರಿ ಹೊಡೆದು ನೀನು ಬಿದ್ದಿ ಮೂರುಗುಂಪಾಗಿ ಅಂದ್ರೆ ನಿನ್ನ ಮಗಳದು ಮದುವೆ ಆಗೋದಿಲ್ಲ ನಿನ್ನ ಮಗಂದು ಮದುವೆ ಆಗೋದಿಲ್ಲ ನೀನು ಹೆಣನ ಚಟ್ಟ ಕಟ್ಟಿ ಸಿಂಗಾರ ಮಾಡಿ ಊರು ತುಂಬ ಮರಡಿಗೆ ಮಾಡಿ ತೊಗೊಂಡೋಕ್ಕಾರ ಹೇಳಕತ್ತಿ ನಾನು ಬ್ಯಾಡ ತಡುಬೇಡ ನಮ್ಮನ್ನ ಏನ ಸುಮ್ಮನದೀವಿ ಅಂದ್ರೆ ಸುಮ್ಮನೆ ಇದ್ದು ಬಿಡು ನೀನೇನು ಮನುಷ್ಯ ಅದಿಯ ದನಗಿನ ಅದಿವೆ ನೀನು ನೀ ಯಾಕೆ ಬಂದ್ಲೆ ನೀ ಎದಕ್ಕೆ ಬಂದಿ ಮೊದ್ಲಾಕಿ ಕೋಣ ಸಮೇತ ಸರಿ ಇಲ್ಲ ಮತ್ತೆ ನಿನಗಿಲ್ಲಡಿ ಇಲ್ಲಿ ಕೋಣ ಬಿಟ್ಲು ಅಂದ್ರೆ ಮತ್ತೆ ಮಾತ ಮಂತ್ರ ಮಾಡಿಸಿ ಏನಾರ ಮಾಡಿಸಿಟ್ಟಾಳ ನಿನಗ ನೀ ಯಾಕೆ ಬಂದಿ ನಾವು ಇಲ್ಲಿ ಮಾತಾಡಕತ್ತಿದ್ವಿಲ್ಲ ಅದಕ್ಕೆ ನೀನು ಬಿಟ್ಟು ಬಂದಿದ್ವಿ ನಾವು ಇಲ್ಲವಾ ಒಂದಿಷ್ಟು ಕೇಳಬೇಕಾಗಿತ್ತಿಕ್ಕಿ ಮಾತ ಅದಕ್ಕೆ ಬಂದೆ ನಾನು ಕೇಳಾಕ ಈಕಿಗೆ ಏನು ಅನ್ಯಾಯ ಮಾಡೀನಿ ಈಕಿಗೆ ಏನು ನಾನು ಈಕಿ ಮನಿದು ಏನು ತಿಂದೀನಿ ಅಂತ ಕೇಳ್ಬೇಕಾಗೈತಂತ ನಾ ಬಂದಿ ನೋಡು ಲೇ ಹೋಗ ಇನ್ನ ನೆಲ ಬಿಟ್ಟ ಮ್ಯಾಕ್ ಎದ್ದಿಲ್ಲ ಮದುವೆ ಮಾಡ್ಕೊಳ ಕತ್ತಿ ಅಂದ ಕೂಡಲೇ ನೀನೇ ದೊಡ್ಡ ಯಜಮಾನಿದೇನೆ ನನ್ನ ಬುದ್ಧಿ ಹೇಳಕ್ ನೀ ಬರ್ತೀನ ಹೋಗ ಮದುವೆ ಕತ್ತಿ ಅಲ್ಲ ಹೋಗಿ ಅದ್ರದ್ದು ಯೋಚನೆ ಮಾಡ ಅವ್ರ ಮನೆಯಾಗ ಮುಸುರು ತಿಕ್ಬೇಕ ಬಾಂಡೆ ತಿಕ್ಬೇಕ ಏನ ನೋಡು ಹೋಗು ಸಗಣಿ ಕುಳ್ಳು ತಟ್ಟದು ಎಲ್ಲ ಐತಲ್ಲಿ ಹೋಗಿ ಅದ್ರದ್ದು ಯೋಚನೆ ಮಾಡ ಬಂದಾಳಿಲ್ಲಿ ನನ್ನ ಬುದ್ಧಿ ಹೇಳಕ ನಾನು ತೊಟ್ಟಲ್ದಾಗಿದ್ದಾಗ ನಿನ್ನ ಮಗ್ಗ ತಗೊಂತೀನಿ ಅಂತಂದು ಮಾತಾಡಿದ್ಯಾರ ನಮ್ಮವನ ನೀನ ಮದ್ದು ಅದ್ರ ಬಗಳು ನೀನ ನಿಮ್ಮವನ ನನ್ನ ಮಗನ ಅಂದ ಚಂದ ನೋಡಿ ಒಳ್ಳೆತನ ನೋಡಿ ತಗೊಳ್ದಯವ ನನ್ನ ಮಗಳನ್ನ ತಗೊಳಯವ ಒಂದ್ ಮಗಳಾರ ತಗೋ ಅಂತಂದು ಗಂಟು ಬಿದ್ದಿದ್ದು ನಿಮ್ಮವನ ಅಲ್ಲ ನಿನ್ನ ಬಾಯ ಬಗದಾಳ ಅದು ಏನು ಅಲ್ಲ ನೀನು ನಿನ್ನ ಅನುಕೂಲಕ್ಕೆ ತಕ್ಕಂಗೆ ಅವಾಗೂ ತೊಟ್ಲದಾಗ ನಮ್ಮ ಕವಿತಾನ ತೊಟ್ಲ ಶಾಸ್ತ್ರದಾಗ ಬಂದು ಕೊಡ್ತಿರಿಲ್ಲವ ಅಂತಂದು ಯಪ್ಪ ಎಣ್ಣ ಕೊಡು ಅಂತಂದು ನನ್ನ ಗಂಡನ ಕೈ ಇಟ್ಟು ಭಾಷೆ ತಗೊಂಡು ನೀನೇ ಎಲ್ಲಾನು ಮಾಡಿ ನಮಗದು ಯೋಚನೆ ಇದ್ದಿಲ್ಲ
ಎಲ್ಲ ನಾನು ಇದು ಹೆಣ್ಣಾಗೈತಿ ಇದು ನನ್ನ ಮಗಗೆ ತಗೋತೀನಿ, ನನ್ನ ಮಗ ಹಂಗದನ ಹಿಂಗದನ ಇಂದ್ರ ಚಂದ್ರ ಸುಂದ್ರ ಅಂತಂದು ಒಂದು ಕಾಸ ನೀನ ಕೈ ಮೇಕ ಇಟ್ಟು ಭಾಷೆ ತಗೊಂಡು ಈಗ ಸುಳ್ಳು ಬೊಗಳ್ತೇನ? ಹಾ ನೋಡಿಲ್ಲಿ ಲಕ್ಷ್ಮವ್ವ, ಈಕಿ ಎಲ್ಲ ಬಿಟ್ಟು ನಿಂತ್ಬಿಟ್ಟಾಳ. ಈಕಿಗೆ ಮಾನ ಮರ್ಯಾದಿ ಏನೇನು ಇಲ್ಲ. ಬಾ ಈಕಿ ಹೆಂಗ ಊರಾಗ ಮಗಳ ಮದ್ವಿ ಮಗನ ಮದ್ವಿ ಮಾಡ್ತಾಳ ಮಾಡ್ಲಿ. ಈಗ ಆಕಿ ಇದಕ್ಕೂ ಬರಲ್ಲ ಅಂತ, ಪಂಚಾಯತಿ ಕಟ್ಟಿಗೂ ಬರಲ್ಲ ಅಂತ. ಆತ ಆಕಿದಾಕಿ ಮಾಡ್ಲಿ, ನಾವು ಮಾಡೋಣಂತ. ಹಿರಿಯ ಬಾರ ಹೋಗಂಬರ್ರಿ ನಾವು. ಬಾರವ ಗಿರ್ಜಾ ಬಾ. ಯವ್ವ ತಾಯಿ ನಡಿ, ಆಕಿ ಮೊದ್ಲ ಸರಿ ಇಲ್ಲ. ಈಗ ಇದನ್ನ ಮಾಡ್ಯಾಳ, ಇನ್ನೊಂದು ನಾಳೆ ಇನ್ನೊಂದು ಮಾಡ್ತಾಳ. ಆಕಿಗೆ ಯಾರ ಕೈಲಿ ಏನು ಮಾಡಿಸ್ಬೇಕು ಅದನ್ನ ಮಾಡ್ಸೋಣಂತ ಬರ್ರಿ. ಇಲ್ರಿ ಅಮ್ಮರ ಇಲ್ಲ, ಇಂಥರ ಹೆಂಗಂದ್ರಿ ಇವರು ಮನ್ಯಾಗನ ನಾವು ಹಾವಿಗೆ ಹಾಲು ಎರ್ದಿವನ ನಮ್ಗೆ ಗೊತ್ತಾಗಿಲ್ಲ ಮಗ. ದಿನಾ ನಮ್ಮ ಮನ್ಯಾಗ ಬಂದು ಕುಂದಿರ್ತಿದ್ ನೋಡು, ಎಲ್ಲ ನಮ್ದು ಅಡಿಸಾಡಿ ನೋಡ್ಕೊಂಡಾಳ. ಮತ್ತೇನೈತಿ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಈಗ ಮುದುಕಿ ಹೇಳಕತ್ತೀವಿ, ನೀನು ಒಂದು ಹೆಣ್ಣು ಹಿಡ್ದಿದಿ. ನಮ್ಮ ಮಗಳು ಹೊಟ್ಟಿ ಉರ್ಸಿದ್ರ ಮತ್ತು ಆ ದೇವರು ನಿನ್ನ ಮಗಳು ಸುಖವಾಗಿಡಕ್ ಬಿಡೋದಿಲ್ಲ. ನಾವು ನಿನ್ನ ಮಗಳಿಗೆ ಹಂಗಾಗ್ಲಿ ಅಂತ ಬಯಸಲ್ಲ. ಆದ್ರೆ ನೀ ಏನು ಬೇರೆ ಹೆಣ್ಮಕ್ಳಿಗೆ ಏನು ಇದನ್ನ ಮಾಡ್ತೀಯಲ್ಲ ಅನ್ನೇನ ಬರ್ದಿಟ್ಟಗ ನೀನು. ಆ ದೇವ್ರು ಈಗ ತೋರಿಸ್ತಾನ. ಕಲಿಗಾಲ ಐತಿದು, ಕಲಿಗಾಲ. ದಾಸಿ ತಿರುವಿ ಹಾಕ್ದಂಗ ಅನುಭವಿಸ್ತಿ ನೀನು, ಖರೇನ ಅನುಭವಿಸ್ತಿದಿ. ಇಷ್ಟು ಮಾತ್ರ ಕರೆ ಐತಿ. ಲಕ್ಷ್ಮಿ ಬಾ. ಉದ್ಯೋಗ ಬಗ್ಸಿ ಇಲ್ಲ, ಕಂಡರ್ ರೊಕ್ಕದಾಗ ಜೀವನ ಮಾಡಾಕಿಕಿ ಯಾವಾಗೂ ಅರ್ಧ ಮಾಡ್ಕೊಂಡ್ ಬಂದಾಳ. ಆಕಿಗೆ ಅದು ಸರಳ ಐತಿ. 3 ಹೊತ್ತನು ಕಂಡರ್ ಯಾರ್ಯಾರ ಮನೆಗೆ ಹೋಗಿ ಏನೇನು ತಿಂದು ಬರ್ಲಿ, ಯಾರ ಮನೆಯಾಗ ಏನು ಕೊಡ್ತಾರ, ಯಾರ ಮನೆಯಿಂದ ಏನ್ ತರ್ಲಿ ಅನ್ನೋದ ಯೋಚನೆ ಮಾಡ್ತಾಳ ಆಕಿ. ಕಂಡರ್ ರೊಕ್ಕದ ಬದುಕಾಕಿಗೆ ಆಕೆ ಇಟ್ಟಿರ್ಬೇಕಾದ್ರ ನಾವು ದುಡ್ಡು ತಿನ್ನೋದು ನಮಗೆ ಇಟ್ಟಿರ್ಬೇಕು. ಬಾಬಾ ಆ ದೇವ್ರನ್ನ ತದ ನೋಡ್ಕೊಂತಾನ. ಹೊಡೆಯೋದು ಬಡಿಯೋದು ನಮಗ 2 ನಿಮಿಷದ ಕೆಲಸ, ಮಾಡೋದು ದೊಡ್ಡದಲ್ಲ. ಬಾ ದೊಡ್ಡರು ಸುಳ್ಳ ಹೇಳಿಲ್ಲ, ದುಷ್ಟರ ಕಂಡ್ರ ದೂರ ಇರ್ರಿ ಅಂತಂದು. ಇದು ಇಂಥ ದುಷ್ಟ ಐತಂತ ನಮ್ಗೆ ಗೊತ್ತಾಗಲಿಲ್ಲಲ್ಲ. ಏನ ಅಂತಾರಲ್ಲ ಅದು ಏನದು ಆಕಳದ ವೇಷದಾಗಿರೋ ಇದು ನರಿ ಅನ್ನೋದು ಗೊತ್ತಾಗಲಿಲ್ಲ ನಮಗ. ನರಿ ಅನ್ನೋದು ಗೊತ್ತಾಗಲಿಲ್ಲ. ಬಾ ಏನಿದು ಯವ್ವ, ಏನಾತ್ಬೆ? ಬಾಲ ಶ್ರೀಕಾಂತ ಬಾ ನೋಡ್ಲ ಅಬ್ಬ, ಇವ್ರು ಎಂತಾರದಾರ. ಒಬ್ಬಕ್ಕೆ ಅದೀನಿ ಓಸ್ರು ಗುಂಪು ಕಟ್ಕೊಂಡ್ ಬಂದು ನನಗ ಹೊಡಿಯಕ್ಕ ಬಡಿಯಕ್ಕ ಬಂದಾರ. ನೋಡ್ಲ ಶ್ರೀಕಾಂತ, ಚಲೋ ಆತಪ್ಪ ಯಪ್ಪ, ನಾವು ಇವ್ರ ಸಂಬಂಧ ಬೆಳೆಸ್ತಾರ. ಚಲೋ ಆದ್ಲ ಶ್ರೀಕಾಂತ, ಹೊಡಿಯಕ್ಕ ಬಂದಾರ. ನೋಡ್ಲ ಈಕಿಲ್ಲಿದ್ದಾಳಲ್ಲ ಈಕಿ ಡುಬ್ಲಿ, ನನ್ನ ಜೊಟ್ಟಿಡದು ಇಟತ್ತು ಎಳ್ದು ಯಾರು ಹೊಡಿಯಕ್ಕ ಬಂದಳ ಯಪ್ಪ. ಥೂ ನಿನ್ ಜನ್ಮಕ್ಕಿಷ್ಟ. ನಾವ್ ಯಾರು ನಿನ್ನ ಮ್ಯಾಗಿನ್ನ ಕೈಯೂ ಮಾಡಿಲ್ಲ. ನಾವು ನೀ ಮಾಡಿದ ಸಗಣಿ ತಿನ್ನ ಕೆಲ್ಸಕ್ಕ ಮತ್ತ ಊರನ್ನರೆಲ್ಲಾರು ನಿನಗ ಸಗಣಿಲೆಲ್ಲ ಹೊಡಿತಾರ. ಮತ್ತ ಮಗನ ಮುಂದೆ ಹಿಂಗೆಲ್ಲ ನೀನು. ಥೂ ಅದೇನು ಜೀವ, ಏನ್ ಜನ್ಮನ ನಿಂದು. ನಾಚಿಗೇಡಿ, ಹಳೆ ನಾಚಿಗೇಡಿ. ಎತ್ತಿ ಯಾವಳಲ್ಲ ನಿನಗೆ ಎತ್ತಿ? ಯಾರು ನಿನಗ? ನಿನಗಾಗ್ಲಿ ನಿಮ್ಮವ್ಗಾಗ್ಲಿ ನಮಗಾಗ್ಲಿ ಏನೇನು ಸಂಬಂಧ ಇಲ್ಲ. ಮೊದ್ಲ ಸಂಬಂಧ ಇದ್ದಿದ್ದಿಲ್ಲ. ಹಳದಕ್ ನಿಮ್ಮವ್ವ ಹಿಂಗ ಡೋಕಾರ್ತನ ಮಾಡ್ಕೊಂಡ್ ಬಂದು ನಾಟಕ ಮಾಡಿ ನಮ್ಮ ಮನೆಗೆ ಹೊಕ್ಕೊಂಡು ಮೊದ್ಲು ಮೇವ್ ಮೇವ್ ಅಂತ ಬಂದ ಈ ಗುರ್ರ ಅಂತ ನಿಂತಾಳೆ. ಈಗ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕಂತ ಹೇಳಿ. ನೋಡ್ರಿ, ಈಗ ನಮ್ಮವ್ವ ಏನ್ ತಪ್ಪು ಮಾಡ್ಯಾಳ ನನಗೂ ಸುದ್ದಿ ಬಂದವು ಗೊತ್ತೈತಿ. ನಾ ಎಲ್ಲ ಹೇಳ್ತೀನಿ ನಮ್ಮವ್ಗ. ಅಯ್ಯ ಸುಂದ್ರ, ಊರ್ ಸುಂದ್ರ, ನಿನ್ ಕೈಲಾಗತ್ತಂದ್ಲ ನಿಮ್ಮವನ್ನ ನೀನು ಹದಬಸ್ ನೆಗಟ್ಕೊಳಕ. ಆಕಿ ಪೂರ ತಲೆ ತೆಗೆದು ನಿಂತಾಳ. ಆಕಿ ನೋಡಲ್ಲಿ ಕೊಜ್ಜಾಲಿ ಅಡ್ಡಾಡ್ದಂಗ ಊರು ಕೇರಿ ಅಡ್ಡಾಡ್ಕೊಂತ ಇದ್ದ ಮಾಡಕತ್ತಾಳ ಆಕಿ. ಮಣ್ಣಿನ ಬಂದಾಗ ಇದ್ದ ಹೇಳಿದಿ, ಈಗೂ ಇದನ್ನ ಬೊಗಳ್ತಿಯಲ್ಲ. ಇಲ್ಲ, ಇನ್ನು ಮ್ಯಾಗ ಬರೋದಿಲ್ಲ ನಿಮ್ಮ ಮನೆ ಸುದ್ದಿಗೆ. ಇಷ್ಟೆಲ್ಲ ಆಗಿ ಎಲ್ಲರೂ ನಿಂತ್ಕೊಂಡು ನೋಡಂಗ ಆದ್ಮೇಗೂ ಇನ್ನು ಬಂದ್ಲಂದ್ರೆ ಮತ್ತೆ ಆಕಿ ಕರೆನ ನಾಚಿಕೆ ಮಾನ ಮರೀದಿಲ್ಲ ಅಂತಾನೆ ಹೇಳ್ತಾರ. ನಾ ಹೇಳಕತ್ತೀನಲ್ಲ ಶಾನ್ ಬುಗ್ರ, ಕರ್ಕೊಂಡು ಹೋಗ್ರಿ ಇವ್ರನ್ನ. ನಾನು ಅದೀನಲ್ಲ, ನನ್ನ ಮ್ಯಾಗ ಭರಾಸ ಇಟ್ಟು ನೀವು ಕರ್ಕೊಂಡು ಹೋಗ್ರಿ. ಯಾವ್ದ ಕಾರಣಕ್ಕೂ ಇನ್ಮೇಲೆ ಬರಲ್ ತೋರಿ ಸುದ್ದಿಗೆ. ಬಂದ್ಲಂದ್ರ ಈ ಸರಿ ಏನಾರ ಮತ್ತೆ ಇನ್ನೊಮ್ಮೆ ಏನಾರ ನಮ್ಮ ಸುದ್ದಿ ಬಂದ್ಲಂದ್ರ ಮತ್ತೆ ಕೇಳ್ತೀನಿ ಕೇಳ. ನಾನು ತೂರೇ ಆಡಿ ಎಕ್ಕಿದ ಮತ್ತೆ ಹೊಡೆದ ಬಿಡ್ತೀನಿ. ನಾನು ಮತ್ತೆ ಹೇಳಕತ್ತೀನಿ, ನಾನು ಏನು ಮಾಡ್ತೀವೋ ಗೊತ್ತಿಲ್ಲ. ಮತ್ತ ಬ್ಯಾರೇನ ಆಗತ್ ನೋಡ ಶ್ರೀಕಾಂತ. ಹೇಳಿನಿಲ್ಬೇ, ಹೇಳಿನಿಲ್ಲ ಬರ್ದುಲ್ಲ ಅಂತ ಹೇಳಿ ಅರ್ಥ ಮಾಡ್ಕೋರಿ. ನೀನ್ ಯಾಕ ಧ್ವನಿ ಜೋರ್ ಮಾಡಿ ಮಾತಾಡ್ತಿ? ಹೆಣ್ಮಕ್ಳು ಅನ್ನೋದು ನೋಡ್ಲಾರ್ದಂಗ. ನಿಮ್ಮವ್ವ ಅತ್ತಂಗ್ ಮಾಡ್ಲಿ, ನೀ ಸತ್ತಂಗ್ ಮಾಡು ಮಗನ. ಓಯ್ ಮಾವ, ಕರಿಬಾಡ. ರಸ್ತಾದಾಗ ಗತಿಲ್ದ ಆಡಾಡಕತ್ತಿದ್ರಿ ತಾಯಿ ಮಗನು. ನಾವು ಕರ್ಕೊಂಬಂದು ಇಟ್ಕೊಂಡಿವಿ ನಿಮ್ಮನ್ನ. ನಿಮ್ಮ ಬಂಧು ಬಳಗನ ನಿಮ್ಮನ್ನ ಮನ್ಯಾಗ ಸೇರಿಸ್ಲಿಲ್ಲಲ್ಲ. ಆತಪ್ಪ ಆತು, ಕರ್ದು ರೂಢಿತ್ತಲ್ಲ ಅಂತ ಬಾಯಾಗ ಬಂತು. ನನಗೂ ಏನು ನಿಮ್ಮ ಸಂಬಂಧ ಬೆಳೆಸ್ಬೇಕನ್ನೋದಿಲ್ಲ. ಆತು, ಪುಣ್ಯಾತ್ಮರು ಓಸ್ರು ಭಾಳ ದೊಡ್ಡರದ್ರಿ. ಓಸ್ರಿಗೂ ಕಾಲಿ ಬೀಳೇನು? ಏನು ನಿಮ್ಮ ಓಸ್ರದು ಪಾದ ತೊಳೆದು ನೀರು ಕುಡಿಲ್ಲ. ಶಾನಬುಗ್ರ ನಿಮ್ಮ ಕಾಲಿಗೆ ಬೀಳ್ತೀನಿ, ಕರ್ಕೊಂಡು ಹೋಗ್ರಿ. ಎಲ್ಲಾರು ಊರ್ ಮಂದಿನ ನಿಂತ್ಕೊಂಡು ನೋಡಕತ್ತಾರ ಅಸಹ್ಯ. ಅಲ್ಲೋ ಶ್ರೀಕಾಂತ, ಇಲ್ಲಿ ನಾನು ಪಾಟೀಲ. ಹೇಳ್ರಿ ಪಾಟೀಲ್ರಿ. ಅಲ್ಲಪ್ಪ,
ಈಗ ನಿಮ್ಮವ್ವ ಹಂಗೆ ಮಾಡಿದ್ದಕ್ಕಲ್ಲ ಇವರೆಲ್ಲ ಮನೆವರೆಗೂ ಬಂದಾರ. ನಿಮ್ಮವ್ವ ಒಂದಿಟ್ಟು ನೀನೇ ಹೇಳು, ಬುದ್ಧಿ ಹೇಳು, ತಿಳ್ಕೊಳಂಗ ಬುದ್ಧಿ ಹೇಳು. ಈಗ ನಾವು ಮತ್ತೆ ನೋಡಕತ್ತೀವಿ ಅಂದ್ರೆ ನಾವು ನೋಡಕತ್ತೀವಲ್ಲ ಎಲ್ಲ ನಿದ ಊರರು ತಪ್ಪು ನಿಮ್ಮ ಮುಂದೆ ಐತಿ. ಒಂದಿಟ್ಟು ಬುದ್ಧಿ ಹೇಳಿ ಹದ್ಬಸ್ನಾಗಿರಕ್ಕೆ ಕೇಳು. ನಾವಂಕ್ರು ಊರಾಗ ನಿಮ್ಮವ್ನ ಬುದ್ಧಿ ಹೆಂಗ ಏನನ್ನ ಗೊತ್ತಿದ್ದಾರದಿವ. ಪಾಪ ಅವರು ಊರಿಂದ ಬಂದಿರೋರು, ಅವ್ರ ಮುಂದೆಲ್ಲ ನಿಮ್ಮವ್ವ ಹಂಗೆ ಮಾಡಿದ್ದು ಸರಿಯಲ್ಲಪ್ಪ. ಆತ್ರಿ ಪಾಟೀಲ್ರಿ ಹೇಳ್ತೀನಿ ತೋರಿ. ಯವ್ವ ನಡಿ ಬಾಕಲ್ ತೆಗಿ, ಒಳಗೋ ನಡಿ. ಶಾನ್ ಬುಗ್ರ ಇವ್ರನ್ನೆಲ್ಲರನ್ನು ಕರ್ಕೊಂಡೋರಿ. ನಮ್ಮ ಅವ್ನ ಬುದ್ಧಿ ಹೇಳಿ ಎಲ್ಲ ಇದು ಮಾಡ್ಕೋತೀನಿ, ಕರ್ಕೊಂಡೋರಿ ನೀವು. ಏನ್ ಕರ್ಕೊಂಡು ಹೋಗ್ಬೇಕ ಏನ ನೋಡಪ್ಪ. ಈಗ ಮತ ನಿಮ್ಮವ್ವ ಬಾಯ ಹಲ್ಲಿಟ್ಕೊಂಡು ಸುಮ್ಮನೆ ಮನ್ಯಾಗಿದ್ಲು ಮತ್ತ ಉಳ್ಕೊಂತಾಳ. ಈಗ ಇನ್ನಂತರೂ ನಾವು ಯಾರು ಬರೋದಿಲ್ಲ. ಅವ್ರು ಏನ್ ಮಾಡ್ತಾರ ನನಗಂಕರು ಹೇಳಕ್ ಆಗಂಗಿಲ್ಲ. ಹೇಳಕತ್ತೀನಲ್ರಿ ಶಾನ್ ಬುಗ್ರ, ಒಂದಿಟ್ಟು ಅರ್ಥ ಮಾಡ್ಕೋರಿ, ಕರ್ಕೊಂಡು ನಡ್ರಿ ಇವ್ರನ್ನ. ನಡಿಬೇ ನೀನೇ ಒಳಗ. ಡೋಕಾರಿ ಊರು ಡೋಕಾರಿ ಮಗ ಬರತ್ಲಿಗೆನ ಹ್ಯಾಗ ಕಣ್ಣೀರು ಬಂದು ಬಿಟ್ಟು ನೋಡು ಬೋಸುಡಿಗೆ, ಊರ್ ಬೋಸುಡಿಗೆ. ಯಾಕ ನೀ ಏಟ ಥೂಚಿ ಅಂತ ಹೋಗಿದ್ರು ನಾಚಿಗೆ ಐತಿದ್ದಾಗನ ಅದು ರೊಕ್ಕದಿಂದ ಹೊಂಟ ಬಿಟ್ಟೈತೆ ನೋಡು. ಅದಕ್ಕೆ ಏನು ಕಾಣವಲ್ದು, ರೊಕ್ಕ ಬಂದ್ಬಿಟ್ಟು ಏನೇನು ಕಾಣೋದಿಲ್ಲ. ಇಡೀ ಊರ್ ಮಂದಿನ ಯಾಕೆ ಸಿಗಕತ್ತಾರ ಬಾ. ಇನ್ನು ಊರ್ ಮಂದಿನ ಎಲ್ಲ ನಮ್ಮ ಕವಿತೆ ಬಗ್ಗೆ ಒಳ್ಳೇದು ಹೇಳಾರ, ಅವರು ಅರ್ಥ ಮಾಡ್ಕೊಂಡಾರ. ಬೀಗರು ನಮ್ಗೆ ಬೀಗರು ಖುಷಿ ಆದ್ರಲ್ಲ, ಅದು ಮುಖ್ಯ. ಬರ್ರಿ ಹೋಗಂಬರ್ರಿ, ಬಾ ಬೇಕ ಬಾ.